ಮುಂಜಾನೆಯ ಶುಭ ಗಳಿಗೆಯಲ್ಲಿ ನೇಚರ್ ಫೋಟೋಗ್ರಫಿ ಮಾಡ್ತಾಯಿದ್ದೀವಿ. ಪ್ರಕೃತಿಯ ಸೌಂದರ್ಯವನ್ನು ಸೆರೆ ಹಿಡಿತಾ ಇದ್ವಿ. ಫೋಟೋಸ್ ಎಲ್ಲ ನೆಕ್ಸ್ಟ್ ವಿಡಿಯೋ ಆದಮೇಲೆ ಫೋಟೋಸ್ ಬರ್ತಾವೆ. ಯಾವ ಥರ ಇವೆ ಅಂತ ಕಮೆಂಟ್ ಹಾಕಿ. ಎನಿ ಸಜೆಷನ್ ಇದ್ದರೆ ಹೇಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೇಗಿದೆ ನೋಡಿ ನಮ್ಮ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಗಂಗನಬುದಿಯಾಳ ಮತ್ತು ಜಲಗೇರಿ ಗ್ರಾಮ ಪ್ರದೇಶದ ಹೊಲ ಗದ್ದೆಗಳು. ಮಳೆ ಆಗುತ್ತಿಲ್ಲ, ಎಲ್ಲ ಬರಡು ಭೂಮಿ ಥರ ಆಗಿದೆ. ಆದರೂ ರೈತರು ಒದ್ದಾಡಿ ಇವನ್ ನಾವು ಕೂಡ ನೀರಿಗೆ ಪರದಾಡ್ತಾ ಇದ್ವಿ. ಕಬ್ಬಿನ ಬೆಳೆ ಉಳಿಸ್ಕೊಳ್ಳೋಕೆ ವಜ್ಜಾಗ್ತಾಯಿದೆ. ಈ ಕಡೆ ಅರಬ್ಬಿ ಸಮುದ್ರ ಐತಿ, ಅಲ್ಲಿಂದ ಕಾಯಕತ್ತೀವಿ ಯಾವಾಗ ಮಳೆ ಬರುತ್ತೆ ಅಂತೇಳಿ. ಗಿಡ ಇಲ್ಲ, ಜಾಸ್ತಿ ಗಿಡ ಕಡ್ಬಿಟ್ರೆ ಅದಾವು, ಬಟ್ 100% ಒಳಗಡೆ ಒಂದು 10% ಅಷ್ಟೇ ಉಳ್ದಾವೆ. ಗಿಡ ಎಲ್ಲ ಕಡ್ದು ಬಿಟ್ರೆ ಏನು ಮಾಡೋಕ್ಕೂ ಆಪ್ಷನ್ ಇಲ್ಲ. ಎಲ್ಲಿ ಮಟ್ಟ ಗಿಡ ಹಚ್ಚಂಗಿಲ್ಲ, ನೀಟಂಗೆ ಮೇಂಟೆನೆನ್ಸ್ ಮಾಡೋಂಗಿಲ್ಲಲ್ಲ, ಅಲ್ಲಿ ಮಟ್ಟ ನಮಗೆ ಈ ತೊಂದರೆ ತಪ್ಪಿದ್ದಲ್ಲ. ಮೋಡಗಳು ಬರ್ತಿರ್ತಾವೆ, ಬಟ್ ಅವ್ನು ಸ್ಟಾಪ್ ಮಾಡಿ ಇಲ್ಲೇ ತಂಪು ಮಾಡಿ ಮಳೆ ಬರ್ಸೋ ಚಾನ್ಸಸ್ ಆಗ್ತಾಯಿಲ್ಲ ನಮ್ಮ ಪ್ರದೇಶಕ್ಕೆ. ಬರೀ ಎಲ್ಲಿ ನೋಡ್ತೀವಿ ಜಾಲಿಕಂಟಿ ಇವಾಗ ಬೆಳೆದ್ಬಿಟ್ಟವು. ನೋಡುವ, ಸರ್ಕಾರ ಏನಾದರೂ ಸ್ಟ್ರಿಕ್ಟಾಗಿ ನಿರ್ಧಾರ ತೊಗೊಂಡು ಸ್ವಲ್ಪ ಹುಲ್ಲುಗಾವಲು ಜಾಸ್ತಿ ಮಾಡೋಕೆ ನೋಡಬೇಕು. Friends, this is all about today's photography, and after this video the photo should be shown. Comment whether any suggestions in photography and support me for my photography, nature photography, wildlife. Please support, subscribe, share, like this video and comment.